ಕರ್ನಾಟಕದಲ್ಲಿ ಬಹುಶಃ ನಿಮ್ಮೆಲ್ಲರಿಗೂ ಗೊತ್ತಿದೆ, ಕಡಿಮೆ ಕಡಿಮೆ ಅಂದ್ರೆ ಒಂದು 10 ಚಾನೆಲ್ಸ್ ಇದೆ. ಉದಯ ಟಿವಿ ಅಂತೆ, ಈ ಟಿವಿ ಅಂತೆ, ಕಾವೇರಿ ಟಿವಿ ಅಂತೆ, ಸುವರ್ಣ ಟಿವಿ ಅಂತೆ, ಸುಪ್ರಭಾತ ಅಂತೆ, ಕಲರ್ಸ್ ಕನ್ನಡ ಅಂತೆ, ಜೀ ಅಂತೆ, ಆ ಎಲ್ಲ ವಾಹಿನಿಗಳ ಪ್ರಶಸ್ತಿಯನ್ನು ತೆಗೆದುಕೊಂಡಂತ ಏಕೈಕ ಗಾಯಕರು. ಇನ್ನು ಹೋಗ್ಬೇಕು ಅಂತ ಹೇಳಿದ್ರೆ ಸರಗಮಪ್ಪ 16 ಸೀಸನ್. ಎಷ್ಟು ಜನ ಇವತ್ತು ಆರ್ಟಿಸ್ಟ್ಗಳು ನೀವು ಬರ್ತಾರೆ, ಸರಗಮಪ್ಪ ಸಿಂಗರ್ಸು ಬೇರೆ ಬೇರೆ ನೀವು ನೋಡಿರ್ತೀರಿ, ಅಷ್ಟು ಜನ ಕಲಾವಿದರನ್ನ ತಯಾರು ಮಾಡಿರುವಂತ ಇಡೀ ಕರ್ನಾಟಕದ ಸಂಗೀತದ ಗುರುಗಳಾಗಿ ಪರಿವರ್ತನೆ ಆಗಿರುವಂಥವ್ರು. ಇಷ್ಟೆಲ್ಲ ಏನೇ ಕಿರೀಟಗಳಿದ್ರು ಕೂಡ ಯಾವುದೇ ತರಹದ ಹಮ್ಮು ಬಿಮ್ಮೆ ಇಲ್ಲದೆ ಇರುವಂತ ಸ್ವಚ್ಛ ಹೃದಯದ ನೆಚ್ಚಿನ ಗಾಯಕರು ಇರುವಂತ ಒನ್ ಅಂಡ್ ಓನ್ಲಿ ಪ್ಲೇ ಬ್ಯಾಕ್ ಸಿಂಗರ್ ಅಂದ್ರೆ ಅದು ಯಾರು? ಎಸ್, ಯು ಆರ್ ರೈಟ್, ಅದು ಬೇರೆ ಯಾರು ಅಲ್ಲ, ಕನ್ನಡದ ನಮ್ಮ ನಾಡಿನ ಹೆಮ್ಮೆಯ ಗಾಯಕ ರಾಜೇಶ್ ಕೃಷ್ಣನ್. ಮೆಲಡಿ ಕಿಂಗ್ ಎಂದೇ ಖ್ಯಾತವಾಗಿದ್ದಾರೆ, ಜೊತೆಗೆ ಸಮುದ್ರ ಕಂಠದ ಗಾಯಕ ಅಂತ ಹೇಳ್ತಾರೆ. ಬರೀ ಸಮುದ್ರ ಕಂಠದ ಗಾಯಕರು ಅಷ್ಟೇ ಅಲ್ಲ, ಸುಮಧುರ ಹೃದಯದ ಯುವಕ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ತಪ್ಪಾಗಲಾರು. ರಾಜೇಶ್ ಕೃಷ್ಣನ್ ಅವರು ಸ್ಟೇಜ್ ಮೇಲೆ ಬರ್ತಾರೆ, ನಿಮ್ಮೆಲ್ಲರ ಜೋರಾದ ಚಪ್ಪಾಳೆಯೊಂದಿಗೆ. ಸಂಗೀತ ಲೋಕದ ನಕ್ಷತ್ರ, ಮೆಲಡಿ ಕಿಂಗ್, ಲೆಜೆಂಡರಿ ಸಿಂಗರ್, ಆಕ್ಟರ್, ಪರ್ಫಾರ್ಮರ್, 1991 ಸಂಗೀತ ಲೋಕಕ್ಕೆ ಪಾದಾರ್ಪಣೆ ಮಾಡಿ ಇಲ್ಲಿಯವರೆಗೆ 12 ಭಾಷೆಗಳಲ್ಲಿ 10,000 ಹೆಚ್ಚು ಗೀತೆಗಳನ್ನು ಹಾಡಿರುವ ಸಂಗೀತ ಸಾಮ್ರಾಟ. ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ 3 ಬಾರಿ ರಾಜ್ಯ ಪ್ರಶಸ್ತಿಯನ್ನು ನೀಡಿ ಗೌರವಿಸಿದೆ. ಅಷ್ಟೇ ಅಲ್ಲದೆ ಸೈಮಾ ಅವಾರ್ಡ್ ಅನ್ನು ಕೂಡ ಪಡೆದುಕೊಂಡಿದ್ದಾರೆ. ಗಾನಯೋಗಿ, ಕರುನಾಡ ಕೋಗಿಲೆ, ಗಾನಗಾರುಡಿಗ, ಈ ಎಲ್ಲ ಬಿಂದು ಬಾವಲಿಗಳನ್ನು ಪಡೆದಿದ್ದಾರೆ. ಉದಯ ಟಿವಿ, ಜೀ ಟಿವಿ, ಇ ಟಿವಿ, ಒಟ್ಟಾರೆ ಎಲ್ಲ ಕನ್ನಡ ವಾಹಿನಿಗಳ ಪ್ರಶಸ್ತಿಯನ್ನು ಪಡೆದಿರುವ ಶ್ರೀ ರಾಜೇಶ್ ಕೃಷ್ಣನ್ ಅವರು, ರಾಜೇಶ್ ಕೃಷ್ಣನ್ ಅವರ ಗೀತೆಗಳನ್ನು ಕೇಳಿದ ಪದ್ಮಭೂಷಣ ನಟ ಸಾರ್ವಭೌಮ ಡಾಕ್ಟರ್ ರಾಜ್ಕುಮಾರ್ ಅವರು ನನ್ನ ಮುಂದಿನ ಎಲ್ಲ ಚಿತ್ರಗಳಲ್ಲಿಯೂ ರಾಜೇಶ್ ಕೃಷ್ಣನ್ ಅವರು ಹಾಡಬೇಕೆಂದು ಅಪೇಕ್ಷೆಯನ್ನು ವ್ಯಕ್ತಪಡಿಸಿ ತಮ್ಮ ಮನೆಗೆ ಕರೆಯಿಸಿಕೊಂಡು ಅಭಿಮಾನದ ನುಡಿಗಳನ್ನಾಡಿ ಇವರನ್ನು ಆಶೀರ್ವದಿಸಿದ್ದು ಅವಿಸ್ಮರಣೀಯ. ಇನ್ನು ಅವರ ಮಕ್ಕಳಾದ ಡಾಕ್ಟರ್ ಶಿವರಾಜ್ ಕುಮಾರ್, ರಾಘವೇಂದ್ರ ರಾಜ್ಕುಮಾರ್, ಪುನೀತ್ ರಾಜ್ಕುಮಾರ್ ಅವರ ಚಿತ್ರಗಳಲ್ಲಿ ರಾಜೇಶ್ ಕೃಷ್ಣನ್ ಅವರು ಧ್ವನಿಯಾಗಿದ್ದಾರೆ. ಜೊತೆಗೆ ಕನ್ನಡ ಚಿತ್ರರಂಗದ ಲೆಜೆಂಡರಿ ನಾಯಕರುಗಳಾದ ಅಭಿನವ ಭಾರ್ಗವ, ಡಾಕ್ಟರ್ ವಿಷ್ಣುವರ್ಧನ್, ರೇವಸ್ಟಾರ್ ಅಂಬರೀಷ್, ಅನಂತನಾಗ್, ಕ್ರೇಜಿ ಸ್ಟಾರ್ ರವಿಚಂದ್ರನ್ ಹಿಡಿದು ಉಪೇಂದ್ರ, ದರ್ಶನ್, ಸುದೀಪ್, ಯಶ್, ದುನಿಯಾ, ವಿಜಯ್ ಆದಿಯಾಗಿ ಕನ್ನಡ ಚಿತ್ರರಂಗದ ಬಹುತೇಕ ಎಲ್ಲ ನಟರ ಚಿತ್ರಗಳಲ್ಲಿ ರಾಜೇಶ್ ಕೃಷ್ಣನ್ ಅವರು ಹಾಡಿರುವುದು ಒಂದು ದಾಖಲೆಯೇ ಸರಿ. ಉಪೇಂದ್ರ, ದರ್ಶನ್, ಸುದೀಪ್, ದುನಿಯಾ, ವಿಜಯ್, ತೆಲುಗಿನ ಬಾಹುಬಲಿ ಚಿತ್ರದ ಖ್ಯಾತಿಯ ಪ್ರಭಾಸ್, ರವಿತೇಜ ಇವರುಗಳು ನಾಯಕ ನಟರಾಗಿ ಅಭಿನಯಿಸಿದ ಮೊಟ್ಟ ಮೊದಲ ಚಿತ್ರಗಳಿಗೆ ಹಾಡಿರುವುದು ಇದೇ ರಾಜೇಶ್ ಕೃಷ್ಣನ್ ಅವರು. ಜಿ ಕನ್ನಡ ವಾಹಿನಿಯಲ್ಲಿ ಮೂಡಿ ಬರುತ್ತಿರುವ ಸರಗಮಪ್ಪ ಸಂಗೀತ ಕಾರ್ಯಕ್ರಮದಲ್ಲಿ ಸೀಸನ್ 1 ಹಿಡಿದು ಸತತವಾಗಿ ಸೀಸನ್ 16 ತೀರ್ಪುಗಾರರಾಗಿ ಪುಟಾಣಿ ಮಕ್ಕಳಿಂದ ಹಿಡಿದು ಯುವ ಗಾಯಕ ಗಾಯಕಿಯರಿಗೆ ನೆಚ್ಚಿನ ಗುರುಗಳಾಗಿ ಬಹಳಷ್ಟು ಕಲಾವಿದರನ್ನು ನಾಡಿಗೆ ಪರಿಚಯಿಸಿದ್ದಾರೆ. ಅಮೃತಧಾರೆ, ನನ್ನ ಪ್ರೀತಿಯ ಹುಡುಗಿ, ಪ್ಯಾರಿಸ್ ಪ್ರಣಯ ಮುಂತಾದ ಚಿತ್ರದ ನಾಯಕ ನಟರಿಗೆ ಧ್ವನಿ ನೀಡಿದ್ದಾರೆ. ಸುಂದರ ಸುಮಧುರ ಗಾಯಕ ರಾಜೇಶ್ ಕೃಷ್ಣನ್.
ಫ್ಲಾಶ್ ಲೈಟ್ ಆಫ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಕೆರೆ ಸೀಸನ್ ಫ್ಲಾಶ್ ಲೈಟ್ ಆಫ್ ಸುಮನ ಮತ್ತು ಗಿರೀಶ್ ಅವರು ದೇವರ್ ಇನ್ ಟಚ್ ವಿತ್ ಮೀ
ಸೊ ಮಾತಾಡ್ತಿರ್ಬೇಕಂದ್ರೆ ಏನು ಯಾವ ಥರದ ಹಾಡುಗಳು ಅಂತ ಹೇಳಿದಾಗ, ನಾವು ಯಾವ ಹಾಡುಗಳನ್ನು ಕೇಳಿ ಬೆಳೆದು ಬಂದಿದ್ದೀವೋ ಅದು ಅದೇ ಧಾಟಿಯ ಹಾಡುಗಳು ನೀವು ಹಾಡಿದ್ರೆ ನಮ್ಗೆ ಖುಷಿ ಆಗುತ್ತೆ ಅಂತ ಹೇಳಿದ್ರು. ಅದೇ ಅಲ್ಲಿಗೇನೆ ಒಂಥರ ಕಾನ್ಸರ್ಟ್ ಬರೋದಕ್ಕೆ ಮುಂಚೆನೇ ಹಿಟ್ ಆಗೋಯ್ತು ಅಂತ ಅನಿಸ್ತು. ಅದಕ್ಕೆ ನಾನು ಹೇಳಿದೆ ಸರ್ ಅವಾಗಲೇ ಬರ್ತಾ ಇಲ್ಲಿ ಪಿಜ್ಜಾ ಬರ್ಗರು ಸ್ಯಾಂಡ್ವಿಚ್ ತಿಂದು ತಿಂದು ಸಾಕಾಗಿದೆ. ಇವತ್ತು ನಿಮಗೆ ಬೆಂಗಳೂರು ಬಸವಗುಡಿಯ ಅಥವಾ ಬೆಂಗಳೂರು ಸೌತ್ ಬೆಂಗಳೂರಿನ ಬಿಸಿಬೇಳೆ ಬಾತು ಇಡ್ಲಿ ಉಪ್ಪಿಟ್ಟು ಕೇಸರಿ ಬಾತ್ ಎಲ್ಲ ಈಗ ಸ್ಟೇಜ್ ಸಿಕ್ಕುತ್ತೆ ಅಂತ ಹೇಳಿ ನಡೀತ ನನಗೆ ಸಿಕ್ಕಿದ್ದು ಅದೇನೆ ಅದನ್ನ ತಿನ್ಕೊಂಡು ಲವ್ಲಿ. ಥ್ಯಾಂಕ್ ಯು ಸೋ ಮಚ್. ಥ್ಯಾಂಕ್ ಯು. ಇಟ್ಸ್ ಕಂಟಿನ್ಯೂ. ಪ್ರೀತಿ ಸುರೇ ಈ ಹೃದಯ
The best song of my career, Nooru Janma Kool. That is the maximum. Now. Oh,
Thank you.
ಸಂಗೀತ ಕಲಿತಾ ಇದ್ದೀರಾ? ಫೇವ್ರೆಟ್ ಸಿಂಗರ್ಸ್ ಇದು ಅಂದ್ರೆ ಲೈಕ್ ಅಲ್ಲಿ ಫೀಮೇಲ್ ಸಿಂಗರ್ಸ್ ಅಲ್ಲಿ ಯಾರು here.
ಸುಮ್ಮನೆ ಹೀಗೆ ಸಿಂಗ್ ಗಡಿ ಕಂದರೆ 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 ಗಡಿ ಕಂದರೆ ಕಂದರೆ
Thank you so much.